ನಮಸ್ಕಾರ ರೀ ಸರ್. ನಮಸ್ಕಾರ ಸರ್. ನೀವು ಯಾವ ಊರಿಂದ ಬಂದ್ರಿ? ನಾವು ಕರಸಗಟ್ಟೆ ಅಂತ ಬಂದವ್ರು. ನಿಮ್ಗೆ ನಮ್ದು ಅಡ್ರೆಸ್ ಯಾರು ಹೇಳಿದ್ರಿ? ಅಲ್ಲಿ ನಮ್ಮ ಊರನವರು ಬಂದ ಒಂದ್ರಿ ಅವ್ರ ನಿಮ್ಮ ಅಡ್ರೆಸ್ ಕೊಟ್ರೆ ನಾವು ಇಲ್ಲಿ ಬಂದೇವೆ. ಮತ್ತ ನಿಮ್ಮ ಊರನ್ನ ನಮ್ದು ಕ್ವಾಲಿಟಿ ಹೆಂಗ್ ಬರ್ತೈತೆ ಅಂತ ಹೇಳಿದ್ರಿ? ಕ್ವಾಲಿಟಿ ಚಲೋ ಐತಿ. ಅದೇ ಮತ್ತ ನಿಮ್ದು ರೇಟ್ ಅದು ನಿಮ್ಗೆ ಹೆಂಗ ರೇಟ್ ಇಲ್ಲಿ ನಮ್ಗ ಚಲೋ ಐತ್ರಿ. ಸರ್ವಿಸ್ ಚಲೋ ಐತ್ರಿ. ಎಲ್ಲ ಚಲೋ ಐತ್ರಿ. ನೀವು ಮತ್ತ ಜನರಿಗೆ ಹೇಳ್ರಿ. ಚಲೋ ಪೈಪ್ ಸಿಗ್ತೈತ್ರಿ. ಮತ್ತ ಸರ್ವಿಸ್ ಚಲೋ ಕೊಡ್ತೇವ್ರಿ. ಗ್ಯಾರಂಟಿದು ಎಲ್ಲ ಮಾಲ್ ಕೊಡ್ತೇವ್ರಿ. ಎಲ್ಲಿ ಚಲೋ ಇದ್ದ ಸಂಬಂಧ ನಾವು ಅಲ್ಲಿಂದ ಇಲ್ಲಿಗೆ ಬಂದೇವ್ರಿ. ನಮ್ಮ ಊರನ್ನ ರೈತರ ಎಲ್ಲಾ ಓದಾರ ಇಲ್ಲಿ ಬಂದ. ಆ ರೈತರ ಪಂಚಾಯತ್ ಅಂತ ನಾವು ನಿಮ್ಮ ಬರ್ರಿ, ನಿಮ್ ಗುರುತು ಮಂದಿಗೆ ಹೇಳ್ರಿ. ಆಯ್ತು ಬರ್ತಾರ್ರಿ. ಥ್ಯಾಂಕ್ ಯು.